Namaste Vikshikare, this is Akash. You may be wondering yaridu eno etta anta. So this is Akash, 22 years old, medical student by profession. But ಈಗ ಸದ್ಯಕ್ಕೆ don't ask what I'm doing because let us keep that as a secret. ನಾನು ಏನು ಮಾಡ್ತಾ ಇದ್ದೀನಿ ಅಂತ. So right now this is my first vlog. So ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ. ಸೊ ಇವತ್ತು ಸ್ಪೆಷಲ್ ಏನು ಅಂದರೆ ಇವತ್ತು ವಿ ಆರ್ ಗೋಯಿಂಗ್ ಟು ಗೆಟ್ ಅ ಬೈಕ್. ಸೊ ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಸಿನ್ಸ್ 22 ವರ್ಷದಿಂದ ಫಸ್ಟ್ ಟೈಮ್ ನಾನು ದುಡ್ದಿರೋ ಕಾಸು ಅಥವಾ ನಾನು ಮಾಡಿರೋ ಕಾಸಿಂದ ತಗೊತಾ ಇರೋ ಬೈಕ್ ಇದು. ಸೊ ಇಟ್ಸ್ ರಿಯಲಿ ಸ್ಪೆಷಲ್. ಸೊ ಯಾವ ಬೈಕು ಏನು ಅಂತ ನಿಮಗೆ ಮುಂದೆ ಗೊತ್ತಾಗುತ್ತೆ. ಸೊ ಟಿಲ್ ದೆನ್ ಸ್ಟೇ ಟ್ಯೂನ್ ವಿತ್ ಅಸ್. ಈಗ ಸದ್ಯಕ್ಕೆ ವಿ ಆರ್ ಆನ್ ದ ವೇ. ಸೊ ಬೈಕ್ ಶೋರೂಮ್ ಬಂದು ಕೋರಮಂಗಲ. ಸೊ ಕೋರಮಂಗ್ಲಾಗ ಹೋಗೋಕ್ಕೆ ಮುಂಚೆ ಗೊತ್ತಲ್ಲ ಬ್ಯಾಂಗ್ಳೂರ್ ಅಂದರೆ ಟ್ರಾಫಿಕ್, ಆಲ್ ದೀಸ್ ಥಿಂಗ್ಸ್. ಸೊ ಈಗ ಟ್ರಾಫಿಕಲ್ಲಿ ಹೋಗ್ತಾ ಇದ್ದೀರಿ. 45 ನಿಮಿಷ ಆಯಿತು ಮನೆ ಬಿಟ್ಟು, ಇನ್ನೂ ಆನ್ ದ ವೇ. ಸೊ ಇನ್ನೂ 20-25 ಮಿನಿಟ್ಸ್ ತೋರಿಸ್ತಿದೆ ಗೂಗಲ್ ಲೊಕೇಶನ್ ಮ್ಯಾಪ್ಸಲ್ಲಿ. ಸೊ ನೋಡಬೇಕು ಎಷ್ಟೊತ್ತಾಗುತ್ತೆ ಹೋಗಿ ರೀಚ್ ಆಗೋದಕ್ಕೆ ಅಂತ. ಸೊ ಹೇಗೆ ಹೆಂಗೆ ಅಂತ ಗೊತ್ತಿಲ್ಲ. ಆಲ್ ಆಫ್ ಎ ಸಡನ್ ನಮಗೆ ಅನಿಸಿದ್ದು ಬೈಕ್ ಬೇಕು ಅಂತ. ಸೊ ಯಾವ ಬೈಕ್ ತೊಗೊಳೋದು ಅಂತ ಯೋಚನೆ ಮಾಡಬೇಕಾದ್ರೆ ಸಿನ್ಸ್ ನನಗೇನು ಬೈಕ್ ಮೇಲೆ ಶೋಕಿ ಇಲ್ಲ ಅಥವಾ ಐ ಆಮ್ ನಾಟ್ ವೆರಿ ಕೀನ್ ಟುವರ್ಡ್ಸ್ ಬೈಕ್ಸ್ ಆರ್ ಎನಿಥಿಂಗ್ ಲೈಕ್ ದ್ಯಾಟ್. ಸೊ ಒಂದು ಬೈಕ್ ಬೇಕು ಅಂತಿತ್ತು. ಸೊ ಯಾವ ಬೈಕು ಏನು ಅಂತ ಗೊತ್ತಿರಲಿಲ್ಲ. ಸೊ ಜಸ್ಟ್ ಗೂಗಲ್ ಮಾಡಬೇಕಾದ್ರೆ ಐ ಫೌಂಡ್ ದಿಸ್ ಬೈಕ್ ವಿಚ್ ವಾಸ್ ವಿತ್ ಇನ್ ಮೈ ಬಡ್ಜೆಟ್. ನಾನು ಬೇರೆಯವ್ರ ಹತ್ರ ಕಾಸು ಇಸ್ಕೊಂಡು ಆಗ್ದಿರಾ ನನ್ನ ಬಡ್ಜೆಟಲ್ಲಿ ಮ್ಯಾಚ್ ಆಗೋ ಥರ ಬೈಕ್ ಇತ್ತು. ಆ್ಯಂಡ್ ಐ ಆಮ್ ವೆರಿ ನ್ಯೂ ಟು ಸೂಪರ್ ಬೈಕ್ಸ್. ನನ್ನ ಹತ್ರ ಸೂಪರ್ ಬೈಕ್ಸ್ ಇರಲಿಲ್ಲ ಮುಂಚೆ. ಸೊ ನನಗೆ ಅದಕ್ಕೆ ಹೆಚ್ಚು ಇರಲಿಲ್ಲ. ಸೊ ಐ ಆಮ್ ವೆರಿ ನ್ಯೂ ಟು ಸೂಪರ್ ಬೈಕ್ಸ್. ಈಗ ಸೂಪರ್ ಬೈಕ್ ಅಂದರೆ ಒಂದೇ ಸತಿ ನಾವು 20 lakhs ಸ್ಪೆಂಡ್ ಮಾಡಿ BMW S1000RR ಅಥವಾ M1000RR ಅವೆಲ್ಲ ತೊಗೊಳಕ್ಕಾಗಲ್ಲ. ಸೊ ಅದರಿಂದ ಐ ಆಮ್ ಲೈಕ್ ವಿಲ್ ಟೇಕ್ ದಿಸ್ ಬೈಕ್. ಇದರಲ್ಲಿ ಸ್ವಲ್ಪ ಸೆಟ್ ಆಗೋಣ. ಸೆಟ್ ಆದಮೇಲೆ ಬೈ ಗಾಡ್ಸ್ ಗ್ರೇಸ್ ಆಂಜನೇಯ ಸ್ವಾಮಿಯಿಂದ ನೆಕ್ಸ್ಟ್ ಇಯರ್ ಮೋಸ್ಟ್ ಪ್ರಾಬಬ್ಲಿ ಇದೇ ಟೈಮ್ಗೆ ವಿಲ್ ಬುಕ್ S1000RR, ಫಿಂಗರ್ ಕ್ರಾಸ್ಡ್. ಸೊ ಅದು ನಮ್ಮ ಸ್ಟೋರಿ. ಸೊ ಇಟ್ಸ್ ಬೀನ್ 45 ಡೇಸಿಂದ ವಿ ಆರ್ ಜಸ್ಟ್ ವೇಟಿಂಗ್ ಫಾರ್ ದ ಬೈಕ್. ನಮಗೆ ಸಿಗಲಿಲ್ಲ. ತುಂಬ ಡಿಲೇ ಆಯಿತು. ವೇಟಿಂಗ್ ಪೀರಿಯಡ್ ಡಿಲೇ ಅನ್ನೋದಕ್ಕಿಂತ ಅಷ್ಟು ಡಿಮ್ಯಾಂಡ್ ಇದೆ ಈ ಬೈಕ್ಗೆ. ವೇಟಿಂಗ್ ಪೀರಿಯಡ್ ಅಂತ ತುಂಬ ಅಂದರೆ ತುಂಬ ಆಯಿತು. ನಾನು ಶೋರೂಮ್ ಅವ್ರು ನಾನು ಎಷ್ಟು ಬೈಕ್ ಅಂತಾರೋ ನನಗಂತೂ ಗೊತ್ತಿಲ್ಲ. ಐ ಪ್ರೆಷರೈಸ್ ದಮ್. ಹೇಗೆ ಪ್ರೆಷರ್ ಮಾಡಿದ್ದೀನಿ ಅಂದರೆ ಪ್ರತಿ ದಿವಸನೂ ಫೋನ್ ಮಾಡಿ ಸರ್ ಬಂತಾ, ಡಾಕ್ಯುಮೆಂಟ್ಸ್ ಆಯಿತಾ, ಇನ್ಶೂರೆನ್ಸ್ ಆಯಿತಾ, ನಂಬರ್ ಪ್ಲೇಟ್ ಸಿಗ್ತಾ, ಏನು ಅಂದರೆ ಏನು ತುಂಬ ಪ್ರೆಷರ್ ಮಾಡಿದ್ದೀನಿ. ಸೊ ನೋಡಬೇಕಾಗತ್ತೆ ಏನು ಅನ್ಕೊತಾರೆ ಅಂತ. ಈಗ ಬೈಕ್ ತೊಗೊಳಕ್ಕೆ ಹೋದಾಗ ಅವರೇ ಓಡಿಸ್ಬಿಟ್ರೆ ನಮ್ಮನ್ನು ಹೇಗೆ ಸರ್ ಹೆಂಗೆ ಏನೋ ಅಂತೆಲ್ಲನೂ. ಸೊ ಆ ಥರ ಎಲ್ಲ ಇದೆ. ಸೊ ನೋಡಬೇಕಾಗತ್ತೆ. ಆ್ಯಂಡ್ ಟು ಬಿ ಫ್ರ್ಯಾಂಕ್ ಇದು ನಮ್ಮ ಕನ್ಸಿನ ಬೈಕು. ಲೈಕ್ ನೋಡಿದ ತಕ್ಷಣ ಫಸ್ಟ್ ಇನ್ಸ್ಟಿಂಕ್ಟ್ ಅಂತಾರಲ್ಲ, ಸೆಕೆಂಡ್ ಆಪ್ಷನ್ ನಾವು ಬೇರೆ ಬೈಕ್ ಏನು ನೋಡಲಿಲ್ಲ. ನೋಡಿದ ಒಂದೇ ಬೈಕು, ಹೋಗಿ ಆರ್ಡರ್ ಮಾಡೋಣ ತೊಗೊಂಬರೋಣ ಅಷ್ಟೇ ಇದ್ದಿತ್ತು ತಲೆಯಲ್ಲಿ. ಸೊ ಹೋದ್ರಿ, ಆರ್ಡರ್ ಮಾಡಿದ್ರಿ, ಡೌನ್ ಪೇಮೆಂಟ್ ಮಾಡಿದ್ರಿ, ಬಂದ್ರಿ. ಬಟ್ ಅದಾದಮೇಲೆ ನಾವು ಇದನ್ನು ಗಣೇಶ ಹಬ್ಬಕ್ಕೆ ತರೋಣ ಅಂತ ಪ್ಲ್ಯಾನ್ ಮಾಡಿದ್ರಿ. ಗಣೇಶ ಹಬ್ಬ ಬಿಡೋ ದಿವಸ ತೊಗೊಂಬರೋಣ ಫುಲ್ ಗ್ರ್ಯಾಂಡ್ ಆಗಿ ಅಂತ. ಬಟ್ ಆಗಲಿಲ್ಲ ಬಿಕಾಸ್ ಇಟ್ಸ್ ವೇಟಿಂಗ್ ಪೀರಿಯಡ್ ತುಂಬ ಜಾಸ್ತಿ ಇತ್ತು. ಸೊ ಏನು ಮಾಡಿದ್ರಿ ಅಂದರೆ ಈಗ ಸದ್ಯಕ್ಕೆ ದಸರಾ ಹಬ್ಬ ಇವತ್ತು. ಸೊ ವ್ಲಾಗ್ ನಿಮಗೆ ನಿಧಾನಕ್ಕೆ ಬರ್ಬೋದು, ಬಟ್ ಇವತ್ತಂತೂ ದಸರಾ ಹಬ್ಬ. ಸೊ ದಸರಾ ಹಬ್ಬದ ದಿವಸ ತೊಗೊಂಬರ್ತಾ ಇದ್ದೀರಿ. ಸೊ ಅದಕ್ಕಿಂತ ಸ್ಪೆಷಲ್ ಇನ್ನೇನು ಸಿಗುತ್ತೆ ಹೇಳಿ. ಪ್ಲಸ್ ಇನ್ನೊಂದು ಹೇಳಬೇಕು ಅಂದರೆ ನಮ್ಮಪ್ಪ ಅಮ್ಮಂಗೆ ಬೈಕ್ ಹೇಗಿದೆ ಹೆಂಗಿದೆ ಏನಕ್ಕೇನೂ ಗೊತ್ತಿಲ್ಲ. ಇಟ್ಸ್ ಅ ವೆರಿ ಬಿಗ್ ಸರ್ಪ್ರೈಸ್ ಫಾರ್ ದೆಮ್. ದೇ ಡೋಂಟ್ ನೋ ಇವನ್ ಯಾಕೆ ಕಲರ್ ಇದೆ ಬೈಕು ಅಂತಲೂ ನೋಡಲಿಲ್ಲ. ಸೊ ದೇ ಲೈಕ್ ಓಕೆ ತೊಗೊಂಬ. ಐ ಜಸ್ಟ್ ಟೋಲ್ಡ್ ದೆಮ್ ನಾನು ಬೈಕ್ ತರ್ತಾ ಇದ್ದೀನಿ. ಯಾಕಂದರೆ ಗೊತ್ತಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೇಳ್ದಿರಾ ಮಾಡ್ದಿರಾ ತೊಗೊಂಬಂದ್ರಿ ಅಂದರೆ ಮನೆ ಚಪ್ಪಲಿ ಏಟೆ ಬೀಳೋದು. ಸೊ ವಿ ಆರ್ ಆಲ್ ಸೆಟ್ ಟು ಗೋ. ನೋಡೋಣ ಏನಾಗುತ್ತೆ ಎತ್ತಾಗುತ್ತೆ ಅಂತ. ಸೊ ಈಗ ಸದ್ಯಕ್ಕೆ ನಾನು ಮತ್ತು ನನ್ನ ಫ್ರೆಂಡ್ ಕವಿಶ್ ಅಂತ ಇಲ್ಲೇ ಇದ್ದಾನೆ. ಹಾಯ್ ಮಾಡೋ. ಸೊ ನಾವಿಬ್ರಿಗೆ ಹೋಗ್ತಾ ಇದ್ದೀರಿ ತೊಗೊಂಬರೋದಕ್ಕೆ. ಈಗ ತೊಗೊಂಬಂದು ನೋಡೋಣ ಶೋರೂಮಲ್ಲಿ ಹೆಂಗಿರುತ್ತೆ ಅಂತ. ಸೊ ನೀವೇ ನೋಡ್ತೀರಾ ಎಲ್ಲನೂ. ಬಟ್ ತುಂಬ ಅಂದರೆ ತುಂಬ ಟ್ರಾಫಿಕ್ ಇದೆ. ನಾನು ಜಸ್ಟ್ ತೋರಿಸ್ತೀನಿ ನಿಮಗೆ ಎಷ್ಟು ಟ್ರಾಫಿಕ್ ಇದೆ ಅಂತ. ನೋಡಿ, ಇನ್ನು ನಾವು ಇಲ್ಲಿ ಕಮರ್ಷಿಯಲ್ ಸ್ಟ್ರೀಟಾ? ಇನ್ನು ಕಮರ್ಷಿಯಲ್ ಸ್ಟ್ರೀಟ್ ಹತ್ರ ಇದ್ದೀವಿ. ಸೊ ಇಲ್ಲಿಂದ ಕೋರಮಂಗಲ ಇನ್ನೂ ಒಂದು 20 minutes ಆಗುತ್ತೆ. ಸೊ ವಿ ಹ್ಯಾವ್ ಟು ಗೆಟ್ ಯೂಸ್ ಟು ದಿಸ್ ಟ್ರಾಫಿಕ್. ಅಂದರೆ ಗೊತ್ತಲ್ವಾ, ಬ್ಯಾಂಗ್ಳೂರ್ ಅಂದ್ರೇ ಟ್ರಾಫಿಕ್. ಯಾರಿಟ್ಟರೋ ಬ್ಯಾಂಗ್ಳೂರ್ನ ಸಿಲಿಕಾನ್ ವ್ಯಾಲಿ ಅಂತ ಗೊತ್ತಿಲ್ಲ. ಬ್ಯಾಂಗ್ಳೂರ್ ಅಂದ್ರೇ ನಾವು ಕರಿಬೇಕಾಗಿರೋ ಟ್ರಾಫಿಕ್ ವ್ಯಾಲಿ ಆಫ್ ಇಂಡಿಯಾ ಅಂತ. ಇಲ್ಲಿರೋ ಟ್ರಾಫಿಕ್, ಇಲ್ಲಿರೋ IT ಕಂಪ್ನೀಸ್ ಎಲ್ಲನೂ ಇದೆ. ಸೊ ಈ ಥರ ಇದೆ ನೋಡೋಣ. ಸೊ ದಿಸ್ ಇಸ್ ಮೈ ಫಸ್ಟ್ ವ್ಲಾಗ್. ಸೊ ಇದು ನನ್ನ ಫಸ್ಟ್ ವ್ಲಾಗು.
ನೋಡೋಣ, ತುಂಬ ವ್ಲಾಗ್ಸ್ ಬರುತ್ತೆ ಇನ್ಮೇಲೆ. ನನ್ನ ಬೈಕ್ ಮಾಡಿಫಿಕೇಶನ್ಸ್ ಮಾಡಿಸ್ತೀನಿ, ಪ್ಲಸ್ ನನ್ನ ಬೈಕ್ ರ್ಯಾಪಿಂಗ್ ಆಗುತ್ತೆ. ನಾನು ರ್ಯಾಪಿಂಗ್ ಎಲ್ಲ ಸೆಟ್ ಮಾಡಿದ್ದೀನಿ, ಎಲ್ಲ ನೋಡಿಟ್ಟಿದ್ದೀನಿ. ಬಟ್ ಕೀಪ್ ಬಿ ಸರ್ಪ್ರೈಸ್, ಸ್ಟೇ ಟ್ಯೂನ್. ನಿಮಗೆ ಗೊತ್ತಾಗುತ್ತೆ ಬೈಕ್ ಯಾವ ಥರ ರ್ಯಾಪ್ ಆಗುತ್ತೆ, ಏನಾಗುತ್ತೆ ಅಂತ. ಬಿಕಾಸ್ ಒಂದು ಸತಿ ನೋಡಿದ್ರೆ ಮೈನ್ ವಿಲ್ ಬಿ ದ ಓನ್ಲಿ ಒನ್ ಬೈಕ್ ಇನ್ ಎಂಟೈರ್ ಇಂಡಿಯಾ ಆ ಥರ ರ್ಯಾಪಿಂಗ್ ಆಗೋದಕ್ಕೆ. ಸೊ ದಟ್ ಈಸ್ ದ ಓನ್ಲಿ ಥಿಂಗ್ ಐ ಕ್ಯಾನ್ ರಿವೀಲ್ ರೈಟ್ ನಾವು. ಬಟ್ ಐ ಆಮ್ ವೆರಿ ಎಕ್ಸೈಟೆಡ್ ಫಾರ್ ಮೈ ಬೈಕ್ ರೈಟ್ ನಾವು. ಸೊ ಎಲ್ಲ ಆಗಿದೆ. ಸೊ ನಾವು ಬಂದು ಹೆಲ್ಮೆಟ್ ತೊಗೊಂಡಿದ್ದೀರಿ. ಸೊ ಹೆಲ್ಮೆಟ್ ಇಸ್ ಆಲ್ಸೋ ಮ್ಯಾಚಿಂಗ್ ದ ಬೈಕ್, ಸೇಮ್ ಕಲರ್ ಹೆಲ್ಮೆಟ್ ಇದೆ. ಸೊ ನಿಮಗೊಂದು ಸರ್ಪ್ರೈಸ್ ಕೊಡ್ತೀನಿ, ಬರೀ ಹೆಲ್ಮೆಟ್ ರಿವೀಲ್ ಮಾಡ್ತೀನಿ. ಸೊ ಅದರಿಂದ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಇದೆ ಬೈಕ್ ಅಂತ. ಸೊ ನೋಡಿ, ದಿಸ್ ಇಸ್ ದಿ ಹೆಲ್ಮೆಟ್ ಐ ಹ್ಯಾವ್. ಸೊ ಯಾ, ಸೇಫ್ಟಿ ಇಂಪಾರ್ಟೆಂಟ್, ಪ್ಲಸ್ ಫಸ್ಟ್ ಟೈಮ್ ಐ ಆಮ್ ಗೆಟಿಂಗ್ ಅ ಸೂಪರ್ ಬೈಕ್. ಸೊ ಸೂಪರ್ ಬೈಕ್ಗೆ ಫಸ್ಟ್ ಟೈಮ್ ಬರಬೇಕಾದ್ರೆ ಆಬ್ವಿಯಸ್ಲಿ ಸೇಫ್ಟಿ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸೊ ಬೈಕಲ್ಲಿ ನೋಡಿ ಇದೇ ಹೆಲ್ಮೆಟ್. ಸೊ ದಿಸ್ ಇಸ್ ದ ಹೆಲ್ಮೆಟ್ ವಿ ಹ್ಯಾವ್. ಸೊ ದಿಸ್ ಇಸ್ ನೋಡ್ಬೋದು SMK ಬ್ರ್ಯಾಂಡ್. ಗೊತ್ತು ಸ್ವಲ್ಪ ಕಾಸ್ಟ್ಲಿ ಆಯಿತು, ಬಟ್ ಇರುತ್ತಲ್ಲ, ಸೂಪರ್ ಬೈಕ್ ತೊಗೊತಾ ಇದ್ದೀರಾ ಅಂದರೆ ಇದಕ್ಕೆಲ್ಲ ಯೋಚನೆ ಮಾಡಬಾರ್ದು. ಸೊ ಇದೆಲ್ಲ ಇನ್ವೆಸ್ಟ್ಮೆಂಟ್, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಷ್ಟೇ. ನೋಡಿ ಕಲರ್ ಮಾತ್ರ ತುಂಬ ಕೂಲಾಗಿದೆ. ಸೊ ಇಟ್ ಟೋಟಲಿ ರಿಸೆಂಬಲ್ಸ್ ಮೈ ಬೈಕ್. ಸೊ ಇನ್ ಕಮೆಂಟ್ ಡೌನ್ ಸೆಕ್ಷನ್ ಕಮೆಂಟ್ಸಲ್ಲಿ ಹಾಕಿ ಯಾವ ಬೈಕು ಅಂತ ನೋಡೋಣ. ಹೂಎವರ್ ಗೆಟ್ಸ್ ದಿ ಮ್ಯಾಕ್ಸಿಮಮ್ ನಂಬರ್ ಆಫ್ ಲೈಕ್ಸ್ ವಿಲ್ ಗೋ ಆನ್ ಅ ರೈಡ್. ಒಂದು ದಿವಸ ರೈಡ್ಗೆ ಹೋಗೋಣ, ಯಾರಿಗೆ ಜಾಸ್ತಿ ಲೈಕ್ಸ್ ಬರುತ್ತೋ ಐ ಗಿವ್ ಅ ಟ್ರೀಟ್ ಟು ಯು. ಸೊ ನಿಮಗೆ ಟ್ರೀಟ್ ನಾನು ಕೊಡಿಸ್ತೀನಿ. ಸೊ ಈ ಹೆಲ್ಮೆಟಲ್ಲಿ ನನಗೆ ತುಂಬ ಏನು ಇಷ್ಟ ಆಯಿತು ಅಂದರೆ, ಸೊ ಫಸ್ಟ್ ಥಿಂಗ್ ಇಸ್ ಕಲರ್, ದ ಸೆಕೆಂಡ್ ಥಿಂಗ್ ಇಸ್ ದ ಬ್ರ್ಯಾಂಡಿಂಗ್ SMK. ಸೊ SMK ಅಂದರೆ ಎಂಥ ಬ್ರ್ಯಾಂಡಿಂಗ್ ಅಂತ ನಿಮಗೂ ಗೊತ್ತಿರುತ್ತೆ. ಆ್ಯಂಡ್ ದ ಥರ್ಡ್ ಥಿಂಗ್ ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ವೈಸರ್, ಇಟ್ಸ್ ಡಬಲ್ ವೈಸರ್. ಸೊ ಇದು ಆ್ಯಂಟಿ ಫಾಗು. ಸೊ ಫಾಗ್ ಇದ್ರೂ ಏನೂ ಆಗಲ್ಲ. ಸೊ ಯು ಡೋಂಟ್ ನೀಡ್ ಟು ವರಿ ಅಬೌಟ್ ದ್ಯಾಟ್. ಈ ಲಾಂಗ್ ಡ್ರೈವ್ಸ್ ಹೋದ್ರಿ ಆ್ಯಂಡ್ ಯು ಹ್ಯಾವ್ ದ ಫಾಗ್ ಅಕ್ಯುಮುಲೇಟಿಂಗ್ ಆನ್ ದ ಲೆನ್ಸಸ್, ನಥಿಂಗ್ ಟು ವರಿ ಅಬೌಟ್ ದ್ಯಾಟ್. ಸೊ ಇದು ಆ್ಯಂಟಿ ಫಾಗ್ ಆಗುತ್ತೆ. ಅದಾದಮೇಲೆ ಇದನ್ನ ನೋಡಿದ್ರೆ ನಿಮಗೆ ಡಬಲ್ ವೈಸರ್ ಬರುತ್ತೆ. ಡಬಲ್ ವೈಸರ್ ಇನ್ ದ ಸೆನ್ಸ್ ಐ ಜಸ್ಟ್ ಶೋ ಯು ಅಪ್ ಹಿಯರ್. ಸಿ, ಸೋ ಕೂಲ್ ರೈಟ್? ಯಾವ ಥರ ತುಂಬ ಚೆನ್ನಾಗಿದೆ. ಸೊ ನನಗೆ ತುಂಬ ಗೊತ್ತಿಲ್ಲ ಹೆಲ್ಮೆಟ್ಸ್ ಬಗ್ಗೆ, ಬಟ್ ವಾಟ್ ಎವರ್ ಐ ನೋ ಐ ಆಮ್ ಜಸ್ಟ್ ಟೆಲಿಂಗ್ ಯು ಔಟ್. ಚೆನ್ನಾಗಿದೆ ಆ್ಯಂಡ್ ಇಟ್ಸ್ ವೆರಿ ಪ್ರಿಟಿ ಕಂಫರ್ಟೇಬಲ್. ಒಳಗಡೆ ಕುಷನಿಂಗ್ ಆಗಿರ್ಬೋದು, ದ ಕುಷನಿಂಗ್ ಇಸ್ ಆಲ್ಸೋ ಪ್ರಿಟಿ ಗುಡ್. ನೋಡಿ ತುಂಬ ಚೆನ್ನಾಗಿದೆ. ಪ್ಲಸ್ ಇದಕ್ಕೆ ಈಗ ಸದ್ಯಕ್ಕೆ ನಾನು ಮನಾವ್ ಮೈಕ್ ಹಾಕಿದ್ದೀನಿ, ಯಾಕಂದರೆ ಈಗ ಬ್ಲೂ ಆರ್ಮರ್ದು ಇನ್ನೂ ಇಂಟರ್ಕಾಮ್ ಹಾಕ್ಸ್ಬೇಕಾಗುತ್ತೆ. ಅದಾದಮೇಲೆ ಇನ್ನೊಂದು ಬ್ಲೂ ಆರ್ಮರ್ ಸ್ಪೀಕರ್ಸ್ ಹಾಕ್ಸ್ಬೇಕಾಗುತ್ತೆ ಒಳಗಡೆ, ಬ್ಲೂಟೂತ್ ಕನೆಕ್ಟಿವಿಟಿ. ಸೊ ಅದೆಲ್ಲ ತುಂಬ ಕಾಸ್ಟ್ಲಿ ಆಗುತ್ತೆ. ಬಟ್ ಆನ್ ದ ಪ್ರೋಸೆಸ್, ಸೊ ನೀವು ನಮ್ಮ ಜೊತೆ ಕೈ ಜೋಡಿಸಿದ್ರೆ ಆನ್ ದ ಪ್ರೋಸೆಸ್ ಐ ಹ್ಯಾವ್ ಅ ಲಾಟ್ ಆಫ್ ಸರ್ಪ್ರೈಸಸ್. ತುಂಬ ಅಂದರೆ ತುಂಬ ಟ್ರಿಪ್ಸ್ ಪ್ಲಾನ್ ಮಾಡಿದ್ದೀನಿ ನಾನು ಹೋಗೋದಕ್ಕೆ. ಎಲ್ಲಿ ಏನು ಅಂತ ಈಗ ಸದ್ಯಕ್ಕೆ ಕೇಳಲ್ಲ, ಬಟ್ ಜಸ್ಟ್ ವೇಟ್. ಏನಾಯ್ತು? ಸೊ ದಿಸ್ ಗೈ, ಸಿ ದಿಸ್ ಗೈ, ಹ್ಯಾವ್ ಯು ಸೀನ್ ಎನಿಬಡಿ ವೇರಿಂಗ್ ಅನ್ ಹೆಲ್ಮೆಟ್ ಇನ್ ಅ ಕಾರ್? ಸೊ ದಿಸ್ ಗೈ ಇಸ್ ಮೇಕಿಂಗ್ ಅ, ಜಸ್ಟ್ ಸಿ ದಿಸ್ ಗೈ, ಓವರ್ ಪ್ರೊಟೆಕ್ಟಿವ್ ಬ್ರೋ. ಹಿ ಇಸ್ ಓವರ್ ಪ್ರೊಟೆಕ್ಟಿವ್. ಅವನ ಲೈಫ್ ಬಗ್ಗೆ ತುಂಬ ಪ್ರೊಟೆಕ್ಷನ್ ಮಾಡ್ತಿದ್ದಾನೆ. ಹಿ ಇಸ್ ವೇರಿಂಗ್ ಅ ಹೆಲ್ಮೆಟ್ ಇನ್ ಅ ಕಾರ್. ಯಾರು ಹಾಕೊಂತಾರೆ ಹೇಳಿ ಹೆಲ್ಮೆಟ್ ಇನ್ ಅ ಕಾರ್? ಸೊ ದಿಸ್ ಇಸ್ ಹೌ ಇಟ್ ಲುಕ್ಸ್. ಇದು ಒಳಗಡೆ ಆಗಲ್ಲ, ಆಚೆಯಿಂದ ಹಾಕೊಬೇಕು. ಅಲ್ಲಡು ಈಸ್ ಲೈಕ್ ಆಗಲ್ಲ ಅಂತ. ಬಟ್ ಅದು ನಮ್ಮಿಬ್ಬರದು ಒಂದೇ ಸೈಜ್ ಇರೋದು. ಸೊ ಇವ್ನು ಕಾರಲ್ಲಿ ಕೂತಿರೋದ್ರಿಂದ ಸ್ವಲ್ಪ ಡಿಸ್ಕಂಫರ್ಟ್ ಇದೆ ಅಷ್ಟೇ. ಬಟ್ ಐ ಶೋ ಯು ಎವ್ರಿಥಿಂಗ್ ಇನ್ ದಟ್. ಸೊ ಹೆಲ್ಮೆಟ್, ಸೊ ದಿಸ್ ಹೆಲ್ಮೆಟ್ ಕಾಸ್ಟ್ ಮೀ ಅರೌಂಡ್ 5100 rupees. ಸೊ ಇದು ಬಂದು SMK ಟೈಫೂನ್ ಅಂತೆ. ಸೊ ಟೈಫೂನ್ ಸೀರೀಸ್